ಪಂಚದಲ್ಲಿ ಗಿಡುಗನನ್ನು ಬಂಧಿಸಿ ಅದರ ಸತ್ತ ನಡೆಸಲು ಕಾಮದೇವನಿಂದಲೂ ಸಾಧ್ಯವಿಲ್ಲ. ಅಂತೆಯೇ ಈ ನವಮೋಹನ ಉದ್ದೇಶನಲ್ಲಿ ಮುಖ್ಯರಿವ ಯೌವನವನ್ನು ಸಂತೋಷ ಪಡುವುದೇ ಈ ಉದ್ದೇಶ ಸದುದ್ದೇಶ. ರತಿಯ ಪಲ್ಲಂಗದಲ್ಲಿ ವಿಜಯ ದುಂದುಂಬಿಯನ್ನು ಮೊಳಗಿಸಿ ಹೆಣಕಾಳೆಯನ್ನು ಊದಿ ಮುಖ್ಯರಿವ ಯೌವನವನ್ನು ಸಂತೋಷ ಪಡಿಸಿದೆ ಈ ಉದ್ದೇಶ ಸದುದ್ದೇಶ. ಅಂದು ನಿನ್ನ ಯಜಮಾನಿಕೆಯ ಸೊತ್ತಿನಿಂದ ನನ್ನ ತಂದೆ ಮಾಡಿದ ಒಂದೇ ಒಂದು ತಪ್ಪಿಗೆ ಊರು ಬಿಡಿಸಿ ಅಪಮಾನ ಮಾಡಿಯಲ್ಲ. ಆದರೆ ನಾನಿನ್ನು ನಿನ್ನ ಮನೆಯನ್ನು ಛಿದ್ರ ವಿಚಿತ್ರ ಮಾಡಿ ತಂದೆ ಮಕ್ಕಳು ನಾಯಿಯಂತೆ ಬೀದಿ ಅಲಿಯುವಂತೆ ಮಾಡುತ್ತೇನೆ. ಒಂದೇ ಮನೆಯ ಎರಡು ಮಲ್ಲಿಗೆ ಕುಸುಮಗಳು ಒಂದೇ ಮನೆಯ ಪತಂಗಗಳ ಪಾಲಾದವು. ಅದರಲ್ಲೊಬ್ಬಳು ದೇವಲೋಕದ ಅಪ್ಸರ, ಮತ್ತೊಬ್ಬಳು ಕಣ್ಣು ಕಾಣದ ಕೊಡುಗೆ. ಇವರಿಬ್ಬರು ಅಂದ ಚಂದವನ್ನು ನೋಡುತ್ತಾ ಇದ್ದರೆ ಈ ಉದ್ದೇಶನ ಮೈಮನಸ್ಸು ಕೇಳಿಸಿದೆ. ಬೋಧನೆಯು ಪ್ರವಾಹದಂತೆ ಉದ್ದೇಶನ ಬಿಜಿನೆಸ್ನಲ್ಲಿ ಪಾಲುದಾರನಾದರು ಅವರ ಮನೆಯನ್ನು ಸರ್ವನಾಶ ಮಾಡಲು ಆಗಲಿಲ್ಲ. ಆದರೆ ನಾನೆಂದು ರಾಗಶ್ರೀ ಎಂಬ ಸಿನಿಮದ್ದಿಗೆ ಬೆಂಕಿಯನ್ನು ಹೊತ್ತಿಸಿ ಅದನ್ನು ಸಿಡಿಸಿ ಅವರ ಮನೆಯನ್ನು ನಾಶ ಮಾಡದೇ ಇದ್ದರೆ ಇವನು ಏನ್ ಹೇಳ್ತಾನೋ ಅದನ್ನೇ ಮಾಡ್ತಾನೆ, ಏನ್ ಮಾಡ್ತಾನೋ ಅದನ್ನೇ ಹೇಳ್ತಾನೆ. ಸಾವಿರ ಸಾರಿ ಹೇಳೋದು ಒಂದೇ, ಈ ಉದ್ದೇಶ ಒಂದ್ಸಾರಿ ಹೇಳೋದು ಒಂದೇ. ಭೂಮಿ ಕೋಪಗೊಂಡ್ರೆ ಭೂಕಂಪ, ಸಮುದ್ರ ಕೋಪಗೊಂಡ್ರೆ ಸುನಾಮಿ. ಈ ಉದ್ದೇಶ ಕೋಪಗೊಂಡ್ರೆ ನಾಶ, ಸರ್ವನಾಶ. ರಾಜಶ್ರೀ, ಇವತ್ತು ಮದುವೆಯಾಗಿ ತವರು ಮನೆ ಬಿಟ್ಟು ಗಂಡು ಮನೆಗೆ ಹೋಗ್ತಾ ಇದೀಯ.
ಹುಟ್ಟಿದ ಮನೆಗೂ ಕೊಟ್ಟ ಮನೆಗೂ ಬಾಳಿ ಬೆಳಕಿ 10 ಜನ ಒಪ್ಪುವಂತೆ ಬಾಳ್ಬೇಕಮ್ಮ. ಹೆಣ್ಣು ಹೆಣ್ಣಾಗಿ ಬಾಳಿದ್ರೆ ಈ ಸಮಾಜದಲ್ಲಿ ಬೆಲೆ ಇರುತ್ತಮ್ಮ. ಇಲ್ಲ ಅಂದ್ರೆ ನಿನ್ನ ಬಾಳು ನಾಯಿಗಿಂತ ಕೀಳ ಕಾಣ್ತದಮ್ಮ. ನೋಡೋಣ, ನಾನು ನ್ಯಾಷನಲ್ ಕಾಲೇಜಲ್ಲಿ ಓದೋಳು. ನನಗೆ ಈ ಸಮಾಜದಲ್ಲಿ ಹೇಗೆ ಬದುಕಬೇಕು ಅನ್ನೋದು ಚೆನ್ನಾಗಿ ಗೊತ್ತಿದೆ. ನೀನೇನೇ ಉದ್ದೇಶ ಹೇಳಾಗಿದ್ರು ಆ ನಿನ್ನ ಕೂಡು ಪ್ರೀತಿ ತಂಗಿಗೆ ಹೇಳ್ಕೊ, ನನಗಲ್ಲ. ರಾಜಶ್ರೀ, ಜಯಶ್ರೀ ನನ್ನೊಬ್ಬರು ಮಾತ್ರ ತಂಗಿಯಲ್ಲಮ್ಮ. ನಿನಗೂ ತಂಗಿ ಅನ್ನೋದು ಮರಿಬೇಡ ಕಣಮ್ಮ. ರುದ್ರೇಶ್, ನನ್ನ ತಂಗಿ ಸಿಟಿ ಕಾಲೇಜಲ್ಲಿ ಬೆಳೆದೋಳು ಕಣ. ಏನೋ ತಿಳಿದೋ ತಪ್ಪು ಮಾಡಿದ್ರೆ ಅದನ್ನ ಕ್ಷಮಿಸ್ಬಿಡಪ್ಪ. ಇವತ್ತಿಂದ ಈ ನನ್ನ ತಂಗಿಯ ನಿನ್ ಕೈ ಬಿಡ್ತಾ ಇದೀನಿ ಕಣ. ಇವಳೇ ನಿನ್ನ ಸರ್ವಸ್ವ ಕಣಪ್ಪ, ಸರ್ವಸ್ವ. ನೋಡಿ ಮಹೇಶ್, ಏನ್ ಕೊಟ್ಟ ದೇವರು ಕಣ್ ಕೊಟ್ಟ ಅಂತ ಹಿರಿಯರು ಹೇಳಿದ್ದಾರೆ ನೋಡು. ಈ ನಿನ್ ತಂಗಿನ ನಾನು ಹೂವಿನ ತರ ಜೋಪಾನ ಕಾಪಾಡೋ ಜವಾಬ್ದಾರ ನಂದು ಕಣ. ಆಯ್ತು, ಹೋಗಿದ್ ಬನ್ನಿ. ಇವಾಗಲ್ಲ, ಹೋಯ್ತು ಬನ್ನಿ. ರಾಜಶ್ರೀ, ಸ್ವಲ್ಪ ನಿಂತ್ಕಮ್ಮ. ಹಾಗಾಗಿ ಫೋನ್ ಮಾಡ್ತಾರಮ್ಮ. ಈ ಅಣ್ಣನ್ ಮರಿಬೇಡ ಕಣಮ್ಮ. ಜಯಶ್ರೀ, ಹೆಣ್ಣಿನ ಜೀವನ ಒಂದು ಚಿಗುರೊಡದ ಬಾಳೆ ಎಲೆ ಇದ್ದಾಗಮ್ಮ. ಬಾಳೆ ಎಲೆ ಮೇಲೆ ಮುಳ್ಳು ಬಿದ್ರು, ಮುಳ್ಳಿನ ಮೇಲೆ ಬಾಳೆ ಎಲೆ ಬಿದ್ರು ಹರಿಯೋದು ಬಾಳೆ ಎಲೆ ಕಣಮ್ಮ. ಅದೇ ರೀತಿ ಹೆಣ್ಣು ಜೀವನ ಕಣಮ್ಮ. ತುಂಬಿದ ಸಂಸಾರಕ್ಕೆ ಸೊಸೆಯಾಗಿ ಹೋಗ್ತಾ ಇದೀಯ. ಆ ಮನೆ ಏನೇ ತಪ್ಪು ನೆಪ್ಪಂದ್ರು ಮದು ಬರೋದು ಮನೆ ಬಂದು ಸೊಸೆ ಕಣಮ್ಮ. ಅದರಿಂದ ಬಹಳ ಎಚ್ಚರಿಕೆಯಿಂದ ಜೀವನ ನಡ್ಸ್ಕೊಂಡು ಹೋಗ್ಬೇಕಣಮ್ಮ. ಅಣ್ಣ, ನಾನು ನಿನ್ ತಂಗಿ ಅಣ್ಣ. ನಿನ್ ಮೈಲಿ ಹರಿತಾ ಇರೋ ರಕ್ತನೇ ನನ್ನ ಮೈಲೂ ಸಹ ಹರಿತಾ ಇರೋದು. ನೋಡು, ಅಕ್ಷರ ಸಹಿತ ನೋಡು, ನಿನ್ನ ಹೆಸರಿಗೆ ಕಳಂಕ ಬಾರದ ಹಾಗೆ ನಾನು ಚಾಚು ತಪ್ಪದೆ ನಡೆದು ತೋರಿಸ್ತೀನಿ ಅಣ್ಣ. ನೋಡು, ಏನಾದ್ರೂ ಕೆಟ್ಟ ಪ್ರಸಂಗ ಬಂದು ನನ್ನ ಕಡೆಯಿಂದ ಏನಾದ್ರೂ ಕೆಟ್ಟ ಘಟನೆ ನಡೆದೋದ್ರೆ ನನ್ನ ಹೆಣ ಕೂಡ ನಿನ್ನ ಮನೆ ಬಾಗಿಲಿಗೆ ಬರೋದಿಲ್ಲ ಅಣ್ಣ. ತಂಗಿ, ನಿನ್ನ ಬಾಲಿಂತ ಅಪ್ಸತ್ ಹೊಡಿಬೇಡಮ್ಮ. ನೀನೆಂತ ಮಾತಾಯಿ ಅಂತ ನನಗೆ ಗೊತ್ತಮ್ಮ. ಜಗದೀಶ್, ಇಲ್ಲಿವರು ಈ ನನ್ನ ತಂಗಿಗೆ ನಾನ್ ಕಣ್ಣಾಗಿದೆ ಕಣ. ಇನ್ಮೇಲೆ ಇವಳು ಗಂಡ ಮಾತ್ರ ಅಲ್ಲಪ್ಪ, ಇವಳ ಬಾಳೆ ಕಣ್ಣು ಕೂಡ ಆಗ್ಬೇಕು ಜಗದೀಶ್. ಮಹೇಶ್, ನಿನ್ ತಂಗಿನ ನನ್ನ ಪ್ರೀತಿ ಎಂಬ ಎಣ್ಣೆ ಹಾಕಿ ನನ್ನ ಹೃದಯದ ಗೂಡಿನಲ್ಲಿಟ್ಟು ಜೋಪಾನ ನೋಡ್ಕೋತೀನಿ. ಅದ್ರ ಬಗ್ಗೆ ನೀನ್ ಚಿಂತೆ ಮಾಡಬೇಡ ಮಹೇಶ್. ಅದೇನು ಮಾಡ್ಬೇಕೋ ವ್ಯವಸ್ಥೆ ಮಾಡಿ ಕಳ್ಸ್ಕೊಡು. ನಾವು ಹೊರಗಡೆ ಕಾಯ್ತಾ ಇರ್ತೀನಿ. ಆಯ್ತು ಜಗದೀಶ್. ಅಣ್ಣ, ನಾನಿವತ್ತು ಗಂಡನ ಮನೆಗೆ ಹೋಗ್ತಾ ಇದ್ದೀನಿ. ನನಗೆ ಮಡ್ಲಕ್ಕಿನ ತುಂಬಿ ಆಶೀರ್ವಾದ ಮಾಡಿ ಕಳಿಸ್ಕೊಡೋಣ. ಸಂಸಾರದ ಕಣ್ಣಂತೆ ನೀನಾಗಬೇಕು ತಂಗಿ. ಹುಟ್ಟಿದ ಮನೆಗೂ ಮೆಟ್ಟಿದ ಮನೆಗೂ ನೀನಾಗಬೇಕು ಬೆಳಗುವ ಜ್ಯೋತಿ. ನೀನಾಗಬೇಕು ತಂಗಿ. ಸತಿ ಸಂಸಾರದ ಜ್ಯೋತಿ, ಸತಿ ಸಂಸಾರದ ಜ್ಯೋತಿ, ಸತಿ ಸಂಸಾರದ ಜ್ಯೋತಿ. ಆ
ಹೆಣ್ಣು ಪುಟ ಬಿಟ್ಟ ಚಿನ್ನದಂತಿರ್ಬೇಕಮ್ಮ. ತೆಕ್ಕಿ ತೊಳೆದ ಮುತ್ತಿನಂತಿರ್ಬೇಕು. ಪತಿಗೆ ಪರತಂತ್ರಳಾಗಿ 10 ಜನ ಒಪ್ಪುವಂತೆ ಮುತ್ತೈದೆಯ ಎಂಬ ಪದಕ್ಕೆ ಬೆಲೆ ಕೊಟ್ಟು ಬಾಳಬೇಕಮ್ಮ. ಅಣ್ಣ, ಮುತ್ತೈದೆ ಅಂದ್ರೆ ಏನಣ್ಣ? ಹೇಳ್ತೀನಮ್ಮ, ಯಾವ ಹೆಣ್ಣು 5 ಮುತ್ತುಗಳು ಹೊಂದಿರ್ತಾಳೋ ಅವಳೇ ಕಣಮ್ಮ ಮುತ್ತೈದೆ. ಅವು ಯಾವ 5 ಮುತ್ತಗಳು ಹೇಳಣ್ಣ? 5 ಮುತ್ತುಗಳು ಯಾವಂದ್ರೆ, ಈ ನಿನ್ನ ಹಣೆಯ ಸಿಂಧೂರ, ಈ ನಿನ್ನ ಕಿವಿಯೊಳಗಿನ ಓಲೆ, ನಿನ್ನ ಮೂಗಿನ ಮೂಗುತಿ, ನಿನ್ನ ಕಾಲ್ಬೆರಳಿನ ಕಾಲುಂಗುರ, ಈ ನಿನ್ನ ಕೊರಳಿನ ತಾಲಿ ಕಣಮ್ಮ. ಈ 5 ಮುತ್ತುಗಳ ಅರ್ಥ ತಿಳ್ಕೊಂಡು ಬಾಳಿದ್ರೆ ಅವಳು ಬಾಳು ಬಂಗಾರ ಕಣಮ್ಮ. ಆಗ್ಲಿ ಅಣ್ಣ, ಈ 5 ಮುತ್ತುಗಳ ಅರ್ಥನ ಚೆನ್ನಾಗಿ ಅರ್ಥೈಸಿ ಹೇಳ್ದಿ ಅಣ್ಣ ನೀನು. ಮದುವೆ ಆದ ಹೆಣ್ಣು ಇದನ್ನ ತಿಳ್ಕೊಳ್ಳೇಬೇಕಣಮ್ಮ. ಹೇಳ್ತೀನಿ ಕೇಳಮ್ಮ. ಮೊದಲನೇ ಮುತ್ತು ಈ ನಿನ್ನ ಹಣೆಯ ಸಿಂಧೂರ. ಇದರ ಬಣ್ಣ ಕೆಂಪು. ಇದು ಜಗತ್ತಿಗೆ ಆಪತ್ತನ್ನು ಸೂಚಿಸುವ ಸಂಕೇತ. ಒಂದು ಹೆಣ್ಣನ್ನ ಒಬ್ಬ ಕಾಮುಕ ದೃಷ್ಟಿಯಿಂದ ನೋಡಿದಾಗ, ಆಕೆಯನ್ನು ಕೆರಳಿ ನಿಂತಾಗ 3 ಕಣ್ಣುಗಳ ಮುಕ್ಕಣ್ಣೇಶ್ವರ ಅಂತ ಪ್ರಚರಿಸುವ ಈ ನಿನ್ನ ಹಣೆಯ ಸಿಂಧೂರವೇ ಮೊದಲನೇ ಮುತ್ತು ಕಣಮ್ಮ. ಮದುವೆಯಾಗಿ ಗಂಡ ಮನೆಗೆ ಹೋದಾಗ ಅಕ್ಕ ಪಕ್ಕದವರು ಹೇಳಿಕೊಡು ಚಾಡಿ ಮಾತುಗಳನ್ನು ಕೇಳದಿರಲಿ ಎಂದು ನಿನ್ನ ಕಿವಿಗೆ ಬೀಗ ಮುದ್ರೆ ಅಂತ ಹಾಕಿರುವ ಈ ನಿನ್ನ ಕಿವಿ ಒಳಗಿನ ಓಲೆಯಮ್ಮ 2ನೇ ಮುತ್ತು. ಗುರು ಹಿರಿಯರಿಗೆ, ತಂದೆ ತಾಯಿಗಳಿಗೆ ತಗ್ಗಿ ಬಗ್ಗಿ ಬಾಳಲೆಂದು ಈ ನಿನ್ನ ಮೂಗಿಗೆ ಮುಂಬಾಲ ಹಾಕಿರುವ ಈ ನಿನ್ನ ಮೂಗಿನ ಮೂಗುತಿಯಮ್ಮ 3ನೇ ಮುತ್ತು. ಇನ್ನು ತಾಳಿ ಕಟ್ಟಿದ ಗಂಡನನ್ನು ಬಿಟ್ಟು ಪರಪುರುಷನ ಹೋಗಬಾರದೆಂದು ನಿನ್ನ ಕಾಲ್ ಬೆರಳಿಗೆ ಬೇಲಿ ಅಂತ ಹಾಕಿರೋ ನಿನ್ನ ಕಾಲ್ ಬೆರಳಿನ ಕಾಲುಂಗುರು ಅಮ್ಮ 4ನೇ ಮುತ್ತು. ಇದು ಅತಿ ಪವಿತ್ರವಾದ ಮುತ್ತು ಕಣಮ್ಮ. ಯಾವ ಹೆಣ್ಣಿಗೆ ಎಷ್ಟೇ ಕಷ್ಟ ನೋವು ಬಂದರು ಅದನ್ನು ಧೈರ್ಯವಾಗಿ ಬಾಳಿ, ಅದೆಂತ ಕಷ್ಟ ಬಂದರು ಕುತ್ತಿಯವರೆಗೂ ಬಂದರು ಸ್ವಲ್ಪ ತಾಳಿಯನ್ನು ಈ ನಿನ್ನ ಕೋಣಿಯ ತಾಳಿ. ಈ ತಾಳಿನ ಸೋಕಿಗೋಸ್ಕರ ಕಟ್ಟಿಲ್ಲಮ್ಮ. ಸಾವಿರಾರು ಜನ ಎದುರು ಸಪ್ತಪದಿ ತುಳಿದು ಅಗ್ನಿ ಸಾಕ್ಷಿಯಾಗಿ 5 ಜನ ಮುತ್ತೈದರಿಂದ ಆಶೀರ್ವಾದ ಪಡೆದು 3 ಗಂಟೆಗಳನ್ನು ಹಾಕಿಸಿಕೊಂಡು ಈ ನಿನ್ನ ಕೊನೆಯ ತಾಲಿಯಮ್ಮ 5ನೇ. ಈ 5 ಮುತ್ತುಗಳ ಅರ್ಥವನ್ನು ತಿಳಿದು ಬಾರದೊಳಗೆ ಮುತ್ತೈದೆ ಬಂಗಾರ ಆಯ್ತು ಕಣಮ್ಮ. ಅಣ್ಣ, ನೀನ್ ಹೇಳ್ದಾಗೆ ತವ್ರ ಮನೆಗೆ ಕೀರ್ತಿ ತಂದು ಬಾಳ್ತೀನಿ ಅಣ್ಣ. ನನಗೆ ಮಡ್ಲಕ್ಕಿನ ತುಂಬಿಸಿ ಕಳಿಸ್ಕೊಡ್ತೀಯ ಅಣ್ಣ? ಆಯ್ತಮ್ಮ. ಅಯ್ಯೋ, ಇದನ್ನ ಬಾಯಿ ಕೊಟ್ಟು ಕೇಳ್ಬೇಕಮ್ಮ ನೀನು. ನಿನ್ನಂತ ತಂಗಿ ಪುಡಿ ನಾನು ಪುಣ್ಯ ಮಾಡಿದೀನಿ ಕಣಮ್ಮ. ನಾ ಪುಣ್ಯ ಮಾಡಿದೀನಿ ತಂಗಿ. ತಂದೆ ತಾಯಿ ಇಲ್ಲ ನಿನಗೆ. ತಾಯಿ ಸ್ಥಾನದಲ್ಲಿ ಇದ್ದು ನೀನು ಮುಡ್ಲಕ್ಕೆ ತುಂಬ ಕಳಿಸ್ತೀನಮ್ಮ. Thank you.
ಕರಿಮಣಿ ಮಾಂಗಲ್ಯ ಹೊನ್ನಿನ ರಾಶಿಯವ ಕರಿಮಣಿ ಮಾಂಗಲ್ಯ ಹೊನ್ನಿನ ರಾಶಿಯವ ಆ ರಾಶಿ ಹೋದ ಮೇಲೆ ನೀ ಪರದೇಶಿಯವ ಗಂಟಾನ ಜೋಪಾನ ಮಾಡಿ ನನ್ನವ್ವ ಗಂಟಾನ ಜೋಪಾನ ಮಾಡಿ ಮುಂಗೈನ ಬಣಗಳು ಮುದ್ದೈದ ಮುಂಗೈನ ಬಣಗಳು ಮುದ್ದೈದ ಸ್ಥಾನವ ಆ ಬಣೆ ಹೋದ್ಮೇಲೆ ಬಾಳೆ ಹೋಗುತ್ತೇನವ್ವ ಗಂಡಾನ ಜೋಪಾನ ಮಾಡಿ ನನ್ನವ್ವ ಗಂಡಾನ ಜೋಪಾನ ಮಾಡಿ ನನ್ನವ್ವ ಮಂಡೆ ಕೂದಲ ಮೇಲೆ ಮಲ್ಲಿಗೆಯ ಹೂದಂಡೆ ಮಂಡೆ ಕೂದಲ ಮೇಲೆ ಮಲ್ಲಿಗೆಯ ಹೂದಂಡೆ ಆ ದಂಡೆ ಹೋದ ಮೇಲೆ ನೀ ಮುಂದೆ ಕಣವ್ವ ಗಂಟಾನ ಜೋಪಾನ ಮಾಡಿ ನನ್ನವ್ವ ಗಂಟಾನ ಜೋಪಾನ ಮಾಡಿ ನನ್ನವ್ವ ನಿನ್ನ ಗಂಡ ಹುಚ್ಚನೆಂದು ನೀವೆಷ್ಟು ಬಯಬೇಡ ನಿನ್ನ ಗಂಡ ಹುಚ್ಚನೆಂದು ನೀವೆಷ್ಟು ಬಯಬೇಡ ಆ ಹುಚ್ಚ ಹೋದ ಮೇಲೆ ನೀ ಹುಚ್ಚಿ ಕಣವ್ವ ಗಂಡಾನ ಜೋಪಾನ ಮಾಡಿ ನನ್ನವ್ವ ಗಂಡಾನ ಜೋಪಾನ ಮಾಡಿ ನನ್ನವ್ವ ಗಂಡ ಎಂದರೆ ಮನೆಯ ದೇವರು ಕಾಣವ್ವ ಗಂಡಾನ ಜೋಪಾನ ಮಾಡಿ ನನ್ನವ್ವ ಗಂಡಾನ ಜೋಪಾನ ಮಾಡಿ ನನ್ನವ್ವ ಬರ್ತೀನಿ ಅಣ್ಣ. Thank you.
ಹೋಗುವೆಯ ಆವತ್ತು ಅವ್ರು ಹೇಳಿದ ಕವನದ ಸಾಲುಗಳು ಇವಾಗೂ ನನ್ನ ಕಿವಿಯಲ್ಲಿ ಜೇಕಾರದಂತೆ ಗುಯಿ ಹುಡ್ತಾ ಇದೆ. ಆಹಾ, ಅವರು ಹೇಳಿದ ಒಂದೊಂದು ಸಾಲುಗಳು ಆದರೂ ನನ್ನ ಗೆಳತಿ ಕಳೆದು ಹೋಗಿರುವೆ, ಹುಡುಕಿ ಕೊಡುವೆಯಾ? ಅದ್ ಕಾಣಿಸ್ಬೇಡಕ್ಕಲ್ಲ ಹೋಯ್ತಾ ಹೋಯ್ತು. ನನ್ನ ನೆಚ್ಚಿನ ನಲ್ಲ ಅಲ್ಲದೆ ಮತ್ಯಾರು ನಾನು ಕಣ್ಮುಚ್ಚೋದಕ್ಕೆ ಸಾಧ್ಯನೇ ಇಲ್ಲ. ರತ್ನದ ಕಿರೀಟದಲ್ಲಿ ವಜ್ರ ಹೊಳೆಯುವಂತೆ, ಸಾಗರ ತಳದಲ್ಲಿ ಪಾಚಿಯ ಮಧ್ಯೆ ಮುತ್ತು ಶೋಭಿಸುವಂತೆ, ಸಾವಿರಾರು ಎಂಗಳರ ಮಧ್ಯೆ ಎದ್ದು ಕಾಣುವ ಈ ನನ್ನ ಹೃದಯದ ಸಾಮ್ರಾಜ್ಯದ ರಾಣಿ ರಾಜಾಶ್ರೀನ ಮರ್ಯಾದೆ ಇಲ್ಲ. ರಾಜಾಶ್ರೀ ಇಲ್ಲ, ನೀನೇ ನನ್ನ ಮತ್ತಂತೆ ಕಂಟೆ ಕಣೆ. ನೋಡ್ರಿ, ತುಂಬಿದ ಸಮುದ್ರ ಬತ್ತಿ ಹೋಗ್ಬೋದು, ಆಳೆಯ ತಾವರೆ ಮುದುಡು ಹೋಗ್ಬೋದು, ಆದ್ರೆ ಈ ನಿಮ್ಮ ಚರಣದಾಸಿ ಯಾವತ್ತೂ ನಿಮ್ಮಿಂದ ದೂರ ಆಗೋದಕ್ಕೆ ಸಾಧ್ಯನೇ ಇಲ್ಲ. ನೋಡು ರಾಜಶ್ರೀ, ನಮ್ಮಿಬ್ಬರ ಪ್ರೀತಿ ಪ್ರೇಮದ ನೌಕೆ ಸಮುದ್ರದ ಅಲೆಗಳಿಗೆ ಸಿಲುಕದ ನಿರಂತರವಾಗಿ ಸಾಗಿದಾಗಲೇ ಅಂದೇ ನಮಗೆ ಮಧುರಮೆಯ ಆಗಲೇ ನಮ್ಮಿಬ್ಬರ ಪ್ರೀತಿ ಪ್ರೇಮದ ಕುದಿ ಕಬಲೊಡೆದು ಭತ್ತದ ಪೈರು ಚಿಗುರೊಡೆದು ಚಿಕ್ ಚಿಕ್ ಗ್ರಂಥಗಳಲ್ಲಿ ಪಶ್ಚಿಮ ಪರಿಮಳದಂತೆ ಹರಡಲಿ. ಸಾಕು ಸಾಕು, ಏನಾರ ಹೇಳಿರೋ ಬಂದೆ ನೀವು. ಹಾಗಾದ್ರೆ ನೀವು ನನ್ನನ್ನ ಅಷ್ಟೊಂದು ಪ್ರೀತಿಸ್ತೀರಾ? ರಾಜಶ್ರೀ, ನಾನು ಎಷ್ಟೊಂದು ಪ್ರೀತಿಸ್ತೀನಿ ಎನ್ನದ ಕಿಶರ ಕಾರಣ ಈ ನಿನ್ನ ಸೌಂದರ್ಯ, ಆ ನೀಲಿ ಆಕಾಶದಲ್ಲಿ ನೋಡೋ, ಆ ನೀಲಿ ಆಕಾಶದ ತಾರೆಗಳ ಮಧ್ಯೆ ನೀನು ಯಾವುದೇ ತಾರೆಯಲ್ಲಿದ್ರು ನಾನು ಈ ಭೂಮಿ ಮೇಲೆ ನಿಂತು ಹೇಳುತ್ತೇನೆ, ಈ ನನ್ನ ಹೃದಯದ ಸಾಮ್ರಾಜ್ಯದ ರಾಣಿ ಇದೇ ತಾರೆಯಲ್ಲಿ ಮರೆಯಾಗಿದ್ದಾರೆ ಅಂತ. ಸಾಕು ಸಾಕು, ಈ ನಿಮ್ಮ ಒಳ್ಳೆಯ ಮಾತುಗಳು. ನೋಡ್ರಿ, ಆ 100 ವರ್ಷ ತಪಸ್ಸು ಮಾಡಿ ಆ ಶಿವಲಿಂಗನನ್ನೇ ಗೆದ್ದು ತಂದ ಆ ರಾವಣನಂತೆ ನೀವು ನನ್ನ ಹೃದಯ ಕದ್ದ ಚಂದ್ರಚಕೋರ ಅಲ್ವಾ? ಬಾರೇ ನನ್ನ ಮುದ್ದಿನ ರಾಣಿ, ನೀನಾಕಾಶದಲ್ಲಿ ಹೊಳೆಯುವ ಚಂದ್ರನ ವರ್ಣೆಯನ್ನ ವರ್ಣಿಸಬಹುದು,
ಮುಗಿಲು ಮುಟ್ಟುವ ಪರ್ವತಗಳ ಅಂದ ಚಂದವನ್ನು ಸರಾಗಿ ಕಂಡಿಡಿಯಬಹುದು. ಹೂದೋಟದಲ್ಲಿ ಕುಸುಮಗಳ ಅಂದ ಚಂದವನ್ನು ಸರಾಗಿ ಬಣ್ಣಿಸಬಹುದು. ಆದರೆ ಈ ಗಿಳಿ ನನ್ನ ಕೈಯಿಂದಲೇ ತಾಲಿ ಕಟ್ಟಿಸಿಕೊಂಡು ನನ್ನ ಹೃದಯ ಸಾಮ್ರಾಜ್ಯಕ್ಕೆ ಅರಗಿಳಿಯಾಗಿ ಯಾವಾಗಲೂ ಈ ಬಾಹುಬಂಧನ ತೋಟಕ್ಕೆ ಇರಬೇಕಂದ್ರೆ ನನ್ನ ಆಸೆ ಕಣೆ. ಅಬ್ಬಬ್ಬಬ್ಬಬ್ಬಾ, ನಾನ್ ನಿಮ್ಮನ್ನ ಏನೋ ಅಂತ ತಿಳ್ಕೊಂಡಿದ್ದೆ. ಆದ್ರೆ ಆ ರತಿ ಮನ್ಮಥರನ್ನೇ ನಾಚಿಸುವಂತ ಕವಿ ಕಂಡ್ರೆ ನೀವು ನಿಮ್ಮನ್ನ ಪಡೆದಿರೋ ನಾರಲ್ವೇ ಭಾಗ್ಯಶಾಲಿ. ಬಾರೆ ನನ್ನ ಮುದ್ದಿನ ರಾಣಿ, ಈ ಪ್ರಣಯ ಮೈತ್ರಿಯ ಸಾಗರದಲ್ಲಿ ಅಕ್ಕಿಯಂತೆ ಹಾರುತ್ತಾ, ಮೀನಿನಂತೆ ಈಜುತ್ತಾ, ಕೋಗಿಲೆಯಂತೆ ಕೂಗುತ್ತಾ ಆಡಿ ಕುಡಿಯೋಣ.